ರಾಘವೇಂದ್ರ ಹುಣಸೂರು ಸರ್, ನಿಮ್ಗೊಂದು ಪ್ರಶ್ನೆ. ಅಂದರೆ ಈಗ ಕನ್ನಡ ಇಂಡಸ್ಟ್ರಿನಲ್ಲಿ ತಂತ್ರಜ್ಞರ ಬಗ್ಗೆ ಕೂಡ ಎಲ್ಲ ಕಡೆ ಟಾಕ್ ಆಗ್ತಿದೆ, ಅಂದರೆ ಯಾವ ರೀತಿ ಸಿನಿಮಾಗಳನ್ನ ಮಾಡ್ತಿದ್ದಾರೆ, ಮೇಕಿಂಗ್ ಹೇಗಿರುತ್ತೆ ಅಂತ. ಯಾಕೆ ನೀವು ಯಾವಾಗಲೂ ನಟರು ಮತ್ತು ನಿರ್ದೇಶಕರನ್ನು ಮಾತ್ರ ಕರೆಸ್ತಾ ಇದ್ದೀರಾ, ಅಂದರೆ ಟ್ರೆಂಡಿಂಗಲ್ಲಿರೋನ ಮಾತ್ರ ಕರೆಸ್ತಾ ಇದ್ದೀರಾ, ತಂತ್ರಜ್ಞರನ್ನ ಕೂಡ ಕರೆಸ್ಬೋದು, ಜೊತೆಗೆ ಈಗ ದೊರೆ ಭಗವಾನ್ ಅಂತ ದೊಡ್ಡ ದೊಡ್ಡ ಹಿರಿಯ ಲೆಜೆಂಡ್ ನಿರ್ದೇಶಕರಿದ್ದರು, ಸೊ ಅಂಥವ್ರನ್ನ ಕೂಡ ಕರೆಸಿ ಮಾತನಾಡಿದ್ರೆ, ಅಂದರೆ ಈಗ ಡಾಕ್ಟರ್ ರಾಜ್ಕುಮಾರ್ ಅವರ ಕತೆಗಳನ್ನ ಅವ್ರು ಮಾತ್ರ ಹೇಳೋಕ್ಕೆ ಸಾಧ್ಯ, ಆ ಕಾಲಿನ ಸಮಕಾಲೀನರು. ಸೊ ಅವ್ರನ್ನ ಯಾಕೆ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಆ ಥರದವ್ರನ್ನ ಶೋ ಮಾಡಬಾರ್ದು ಅಂತ? ನೀವು 84 ಜನ ಹೆಸರುಗಳನ್ನು ನೋಡಿದ್ರೆ ನಿಮಗೆ ಅದರಲ್ಲಿ ಬೇರೆ ಡೆಫಿನೆಟ್ಲಿ ಬೇಕಾದಷ್ಟು ತಂತ್ರಜ್ಞರುಗಳು ಟೆಕ್ನಿಷಿಯನ್ಸ್ಗಳು ಸಿಗ್ತಾರೆ. ಅನ್ಫಾರ್ಚುನೇಟ್ಲಿ ದೊರೆ ಭಗವಾನ್ ಸರನ್ನು ಈ ಸೀಸನ್ಗೆ ಕರಿಬೇಕಾಗಿತ್ತು, ಅನ್ಫಾರ್ಚುನೇಟ್ಲಿ ಅವ್ರನ್ನ ಕಳ್ಕೊಂಡ್ವಿ ನಾವು. ಬಟ್ ಅವರು ಬೇರೆ ಗೆಸ್ಟ್ಗಳಾಗಿ ಬಂದಿದ್ದಾರೆ, ಬಹಳಷ್ಟು ಮಾತನಾಡಿದ್ದಾರೆ. ಸಿ ಏನಕ್ಕೆ ಈ ಸಿನಿಮಾ ಫ್ರೀಡಮ್ ಆಪಲ್ ಕಲ್ತು ಕ್ಯಾಂಡಲ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಕ್ಯಾಂಡಲ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಈ ತರದ್ದು ಮುಖ ಪರಿಚಯ ಇರುವಂತಹ ವ್ಯಕ್ತಿಗಳ ಮೂಲಕವೇ ಕಥೆಗಳು ಏನಕ್ಕೆ ಜಾಸ್ತಿ ಕನೆಕ್ಟ್ ಆಗ್ತಾ ಹೋಗುತ್ತೆ, ಅಥವಾ ಅಂದ್ರೆ ಆಡಿಯನ್ಸ್ಗಳಲ್ಲಿ ಅಥವಾ ಕೇಳುಗನ ಅಥವಾ ನೋಡುಗನ ಇದಕ್ಕೆ ಅದನ್ನ ಮಿರರಿಂಗ್ ನ್ಯೂರಾನ್ಸ್ ಅಂತ ಹೇಳಿ ಕರಿತೇವೆ. ನಿಮ್ಮೆಲ್ರಿಗೂ ಗೊತ್ತು ಅದನ್ನು, ನ್ಯೂಸ್ ಚಾನೆಲ್ಗಳಿಂದ ಹಿಡಿದು ಪ್ರತಿ ಇಟ್ಸ್ ಎ ವೇ ಆಫ್ ಸ್ಟೋರಿ ಟೆಲ್ಲಿಂಗ್. ಅದನ್ನು ಸುಪೀರಿಯರ್ ಮಂಕಿಗಳು ಅಂತ ಹೇಳಿ ಕರಿತೀವಿ ಅದನ್ನು. ಸೊ ಯಾರ ಫ್ರೀಕ್ವೆನ್ಸಿ ಫೆಮಿಲಿಯಾರಿಟಿ ಅದರ ಮೂಲಕ ಅವರ ಆ ಕಥೆಗಳು ಹೆಚ್ಚಿಗೆ ಹತ್ತಿರ ಆಗ್ತಾ ಹೋಗುತ್ತೆ. ಆ್ಯಂಡ್ ನಮ್ಮ ಉದ್ದೇಶ ಇರುವಂಥದ್ದು ಆ ವ್ಯಕ್ತಿಯ ಅನ್ನೋದು ಬರೀ ನಿಮಿತ್ತ ಮಾತ್ರ, ಅಲ್ಲಿ ಚೇರ್ ಮೇಲೆ ಕುತ್ಕೊಂಡಿರುವಂಥ ವ್ಯಕ್ತಿ ಒಂದು ರೀಸನ್ ಅಷ್ಟೇ. ಬಟ್ ಅವರ ಬದುಕು, ಅವರ ಸ್ಟ್ರಗಲ್ ಅಥವಾ ಅದರ ಮೂಲಕ ಜನ ತಗೊಳ್ಳುವಂತಹ ಲೆಸನ್ಗಳಿದೆಯಲ್ಲ, ಅದು ನಮ್ಮ ಅಲ್ಟಿಮೇಟ್ ಡೀಪರ್ ನೀಡ್ ಆಗಿರೋದ್ರಿಂದ ಅಲ್ಲಿ ಯಾರ ಮೂಲಕ ಇದೊಂಥರ ಶುಗರ್ ಕೋಟೆಡ್ ಟ್ಯಾಬ್ಲೆಟ್ ಇದ್ದಂಗೆ ಒಳಗಿರುವಂತಹ ಸತ್ವವನ್ನು ಆಡಿಯನ್ಸ್ಗಳಿಗೆ ದಾಟಿಸೋದು ನಮ್ಮ ಉದ್ದೇಶ ಆಗಿದೆ. ಒಂದಷ್ಟು ಶುಗರ್ ಕೇಟಿಂಗ್ನ ಇದರ ಅನಿವಾರ್ಯತೆ ಹುಟ್ಕೊಳ್ಳುತ್ತೆ, ಬಿಕಾಸ್ ಆ ಸ್ಟೋರಿಗಳನ್ನು ಚಂದಕ್ಕೆ ದಾಟಿಸೋದಿಕ್ಕೆ. ಹಾಗಾಗಿ ಒಂದಷ್ಟು ಸಿದ್ಧರೋ ಪ್ರಸಿದ್ಧರೋ ಹಂಗೆ ಕರೆಸೋದಿಲ್ಲ. ಅಲ್ಟಿಮೇಟ್ಲಿ ಸರ್ ಹೇಳೋ ಹಾಗೆ ಅದರ ಒಬ್ಬ ಅದ್ಭುತವಾದ ಹ್ಯೂಮನ್ ಬೀಯಿಂಗ್ ಅಂತೇಳಿ ಅವರನ್ನ ಕರೆಸಿರ್ತೀವಿ ಅಷ್ಟೇ, ಹೊರತು ಅದರಲ್ಲಿ ಬೇರೆ ಯಾವುದು ಅಜೆಂಡಗಳು ಇರೋದಿಲ್ಲ. ಫ್ರೀಡಮ್ ಆಪಲ್ ಕಲ್ತು ಕ್ಯಾಂಡಲ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಕ್ಯಾಂಡಲ್ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.